ನನ್ನ ನೆಚ್ಚಿನ ಗುರುಗಳಾದ ದೇವು ಮಾರ್ಕಂಡ ಸರ್ ಅವರು ಬರೆದಿರ್ತಕ್ಕಂಥ ಒಂದು ಸಣ್ಣದಾದ ಕವಿತೆಯನ್ನು ಓದುತ್ತೇನೆ. ಅದು ಯಾವುದು ಅಂದರೆ, ಬೀಕರಿಗಿಟ್ಟು ಕನಸು ಎಂಬ ಪುಸ್ತಕದಲ್ಲಿ ಒಂದು ಸಣ್ಣದಾದ ಕವಿತೆಯನ್ನು ಓದುತ್ತೇನೆ. ಸುಡಗಾಡು ಹೂವು. ಸುಡಗಾಡ ಹೂವು ಅವನೆಂತ ಬಕುತರ ಒಡೆಯ, ಹಗಲಿರಳೂ ಅವನದೇ ಸ್ಮರಣೆ, ಅಕ್ಕ ಪಕ್ಕ ಬಹುಪರಾಕಿಗಳ ಗಸ್ತು. ಅಕ್ಕ ಪಕ್ಕ ಬಹುಪರಾಕಿಗಳ ಗಸ್ತು, ಕಷ್ಟಪಡುವರ ಮುಂದೆ ಹಾಕುವರ ಮಸ್ತು. ನಾದ ನೀ ನಾದ ಡೊಳ್ಳು ನಗರಿ, ಹೋಮ ಹವನ ಜಪ ತಪ ಹಗಲು ಇರುಳು ನಿನ್ನದೇ ಸ್ಮರಣೆಯಲ್ಲಿ. ಹಾಲು ತುಪ್ಪ ಅನ್ನ ಪ್ರಸಾದ ಫಲಪುಷ್ಪ ಕಾಯಿ ಕರ್ಪೂರ ನಿನ್ನದೇ ನೈವೇದ್ಯ. ತಿಂದು ತೇಗಿ ಕೇಕೆ ಹಾಕುವ ಗುಳ್ಳೆ ನರಿಗಳು, ಹಳಸಿದ್ದು ಉಳಿಸಿದ್ದು ಬಿಸಾಕಿದ ಪದಾರ್ಥ ಘಮಘಮಿಸಿ ತಿನ್ನಿಸುವ ಅತಿ ಕೀಚಕರೆ. ಮೆಚ್ಚಿಸುವ ಜಾತ್ರೆಗಳು, ಮೋಸ ಮರ್ದನದ ಹರಕೆಗಳು, ಅವನೆಂತ ಬಕುತರ ಒಡೆಯ, ಬರಿಗೈಲಿ ಬಂದರೆ ಕತ್ತು ಹಿಸುಕುವ ಗೂಬೆ, ಕುಂತರೆ ಧೂಳೆಬ್ಬಿಸುವ ಕಾಗೆ, ಹಾರಿದರೆ ಕಾಟ ಕೊಡುವ ಅವನೆಂತ ಪನ್ನ ದೇವ. ಹರಕೆಯ ಕುರಿಗಳೇ, ಹರಿದ ನಿಮ್ಮ ಪಂಚೆಯ ಕಚ್ಚೆ ಅರಿತೀರಾ, ಧೂಳಿನಲ್ಲಿ ಹೋರಳಾಡಿ ಗಾಳಕ್ಕೆ ನೇತು ಬಿದ್ದು, ಧನ ಕನಕ ಪ್ರಿಯ ದರ್ಶನಕ್ಕಿಟ್ಟು ಈಗ ಸೀಮೆಯಾಚೆ ಹೊರಟವರೇ. ಸುಡಗಾಡು ಹೂವೊಂದು ಸುಗಂಧಿಸಿದ್ದೀರಾ, ಅವನು ತುಳಿದ ನೆಲ ನಿನಗೆ ನಂದನವನವಾದರೆ, ಅವನ ಹಳಸಿದ ಅನ್ನ ನಿನಗೆ ಮೃಷ್ಟನವಾದರೆ, ಅವನ ಏರಿದಂತಸ್ತು ನಿನಗ ಅರಮನೆಯಾದರೆ, ಹಳಸಿದ ಅನ್ನಕ್ಕೆ ಕೊಯ್ದೊಡುವ ಮೂಢನೆ. ಸುಡಗಾಡು ಹೂವಿನ ಪರಿ ನಿನ್ನ ಬದುಕೆ ಎಂಬುದನ್ನ ಅರಿ. ಸುಡಗಾಡು ಹೂವಿನ ಪರಿ ನಿನ್ನ ಬದುಕೆಂಬುದನ್ನ ಅರಿ. ಇದನ್ನು ಬರೆದವರು ನನ್ನ ನೆಚ್ಚಿನ ಗುರುಗಳಾದ ದೇವು ಮಾರ್ಕಂಡ ಸರ್ ಅವರು. ಧನ್ಯವಾದಗಳು.